ಸೌಂಡ್ ಮಾತ್ರ ಮೆಟಲ್ ಸೌಂಡ್ ಬರುತ್ತೆ, ಅಂದರೆ ಕಂಚಿನ ಸೌಂಡ್ ನೋಡಿ. ಇದು ಶಾಸನ. ದೇವಸ್ಥಾನ ಯಾವಾಗ ಕಟ್ಟಿದ್ರು, ಯಾರ ಕಾಲದಲ್ಲಿ ಆಯಿತು, ಈ ದೇವಸ್ಥಾನಕ್ಕೆ ಎಷ್ಟು ಭೂಮಿ ಇದೆ, ಪ್ರತಿಯೊಂದನ್ನು ಸಂಸ್ಕೃತದಲ್ಲಿ ಬಿಡಿಸಿದ್ದಾರೆ. ಇಲ್ಲಿ ವಿಷ್ಣುವಿನ ಪ್ರೇರೇಪಣೆಯಿಂದ ಒಬ್ಬ ಗೋವಿಂದರಾಜ ಪಾಳ್ಯಗಾರ ಆಳ್ತಿದ್ದಂಥ ಊರು. ಆದ್ದರಿಂದ ಈ ಊರಿಗೆ ಗೋವಿಂದನಹಳ್ಳಿ ನೋಡಿ. ಆದಿಶೇಷ ವಿಘ್ನೇಶ್ವರ ನೋಡಿ, ವಾಮದೇವೇಶ್ವರ ಅಂತ ಈ ಮೂರ್ತಿ ಹೆಸರು ನೋಡಿ. ಇಲ್ಲೇ ಕಾಣಿಸುತ್ತೆ ನೋಡಿ. ಒಂದು ನಿಮಿಷ ಬಂದೆ ಅವರು ಆಲ್ಟಿ ನೋಡಿ. ಒಳಗಡೆ ಹೋಗಿ ವಾಮದೇವೇಶ್ವರ